ಈ ಸಮಾಜದ ಬಡವರ ಬಾಳಿನಲ್ಲಿ ಬೆರುಕು ಮೂಡಿಸಿ ಅವರ ಮನೆಯನ್ನು ರಣರಂಗ ಮಾಡುವುದೇ ನನ್ನ ಹಠ. ರೈತರ ಜೀವನದ ದೊಂಬೆ ಕಲೆಗಳನ್ನು ಎಬ್ಬಿಸಿ ಅವರ ಮನೆಯನ್ನು ಸರ್ವನಾಶ ಮಾಡುವುದೇ ಈ ರಣರಂಗದಲ್ಲಿ ನನ್ನ ಆಸೆ. ಪ್ರೀತಿ ಪ್ರೇಮ ಎಂಬ ತಲೆ ಕಡಿಸಿ ಮನಸ್ಸಿಂದ ಪ್ರಿಯಸರೊಂದಿಗೆ ಜೊತೆಗೂಡಿ ಪ್ರೇಮದ ಆಟ ಆಡುವುದೇ ಈ ತಾಯಿ ಜಗನ್ಮಾತೆ ತಂದೆ ತಾಯಿಯನ್ನು ಕಳೆದುಕೊಂಡು ಅನಾಥಳಾಗಿ ಈ ದಟ್ಟವಾದ ಕಾಡಿನಲ್ಲಿ ಈ ಹೆಣ್ಣು ಮಗಳು ಅಳಿತಾ ಇರೋದು ನಿನಗೆ ಗೊತ್ತಿಲ್ವೇನಮ್ಮ? ತಾಯಿ, ತಂದೆ ತಾಯಿ ಇಲ್ಲದೆ ಈ ಒಂಟಿ ಹೆಣ್ಣು ಮಗಳು ಜೀವನವನ್ನು ಹೇಗೆ ಕಳಿಬೇಕು? ಒಂದು ಹೊತ್ತಿನ ಊಟಕ್ಕಾಗಿ ಈ ಕಾಡಿನಲ್ಲಿ ಅಲಿದಾಡುವಂತಾಯಿತು ಈ ಹೆಣ್ಣಿನ ಜೀವನ. ಯಾರು ನಿನ್ನ ಹೆಸರೇನು? ನೋಡಿ ಸಾವುಕಾರ್ರೆ, ನಾನೊಬ್ಳು ಬಡತನದಲ್ಲಿ ಬೆಳೆದು ಬಂದ ಹೆಣ್ಣು. ನನ್ನ ಹೆಸರು ಸುಮತಿ ಅಂತ. ನನ್ನಿಂದ ನಿಮ್ಗೆ ಏನಾಗಬೇಕಾಗಿತ್ತು ಸಾವುಕಾರ್ರೆ? ಬಡತನ? ಏ ಸುಮತಿ, ಬಡತನದಲ್ಲಿ ಬೆಳೆದ ನೀನು ನಿನಗೆ ಸಾಕುವಷ್ಟು ಹಣವನ್ನು ಕೊಡ್ತೇನೆ. ಆದರೆ ಮಲ್ಲಿಗೆ ಹೂವಿನ ಹಾಗೆ ಸುಗಂಧ ಬೀರುವ ಈ ನಿನ್ನ ದೇಹವನ್ನು ನನಗೆ ಅರ್ಪಿಸಿ ಬಿಡು. ನಿನ್ನ ಹಣದಾಸೆಗಾಗಿ ನನ್ನ ದೇಹವನ್ನು ಒಪ್ಪಿಸೋದಕ್ಕೆ ನಾನೇನು ಸೂಳೆ ಅಲ್ಲ. ನೋಡು, ಎಷ್ಟೇ ಬಡತನವಿದ್ರೂ ದುಡಿದು ತಿನ್ನುವಷ್ಟು ಶಕ್ತಿ ಕೊಟ್ಟಿದ್ದಾಳೆ ನನ್ನ ತಾಯಿ ದುರ್ಗಾ ಮಾತೆ. ಅಂತವ್ರಿಗೆ ಸೆರ್ಗ್ ಹಾಸೋದನ್ನು ಕಲಿಸಿಕೊಟ್ಟಿಲ್ಲ ನನ್ನ ತಂದೆ ತಾಯಿಗಳು. ಲೇ ಸುಮತಿ, ಪ್ರತಿಯೊಂದು ಹೆಣ್ಣು ಮೊದಲನೇ ಸಲ ಮಾತನಾಡುವುದು ಹೇಗೆ? ಬಾ, ನನಗೆ ಸೊಕುವನ್ನು ಕೊಡಬಾ. ಒಂಟಿ ಹೆಣ್ಣು ಸಿಕ್ಕಿದ್ದಾಳೆ ಅಂತ ತಿಳಿದು ಈ ರೀತಿ ವರ್ತಿಸೋದು ಸರಿಯಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗಿ. ಲೇ ಸುಮತಿ, ಮಗ್ಗಿಲಿನಲ್ಲಿ ಹರಿದ ಗುಲಾಬಿಯನ್ನು ಅರ್ಧದಲ್ಲಿ ಕೈ ಬಿಟ್ಟು ಹೊರಟು ಹೋಗಲು ನಾನೇನು ಕೈಲಾಗದ ಹೇಡಿಯಲ್ಲ. ಸುತ್ತು 60 ಹಳ್ಳಿಯ ಸಾವುಕಾರ ಈ ನರಸಿಂಹಗೌಡ. ಏ ನರಸಿಂಹಗೌಡ, ಗುಲಾಬಿ ಹೂ ಅಂತ ಹೇಳ್ತಾ ಇದ್ದೀಯ ತಾನೆ? ಗುಲಾಬಿ ಹೂ ಇದೆ ಅಂದ ಮೇಲೆ ಅದರ ಸುತ್ತಲೂ ಮುಳ್ಳುಗಳು ಇರ್ತವೆ ಅಂತ ಗೊತ್ತಿರ್ಬೋದು ತಾನೆ? ನೋಡು, ಒಳ್ಳೆ ಮಾತಿಂದ ಹೇಳ್ತಾ ಇದ್ದೀನಿ. ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಸುಮ್ಮನೆ ಇಲ್ಲಿಂದ ಹೊರಟೋಗು. ಲೇ ಸುಮತಿ, ಏನು ನಿನ್ನ ಪಳಪ ಒಳೆಯುವ ಕಣ್ಣು, ಮುದ್ದು ಮನಸ್ಸಿನ ನಿನ್ನ ಮುಖ ರೆಂಬೆ ಊರಿಸಿ ಮೇನಕ್ಕೆ ನಿನ್ನ ಮೈಕಟ್ಟು ಹೇಗೆ ಸವಿಲೆ ಸಹಿತ ನಿನ್ನನ್ನು. ಬಾ, ನನ್ನ ಆಶೆಯನ್ನು ಪೂರೈಸು ಬಾ. ನಿಮಗೆ ಕೈ ಮುಗಿದು ಕೇಳ್ಕೊತಾ ಇದ್ದೇನೆ, ಈ ಅನಾಥ ಹೆಣ್ಣು ಮಗಳ ಬಾಳನ್ನು ಹಾಳು ಮಾಡಬೇಡಿ. ನನ್ನನ್ನು ನಿಮ್ಮ ತಂಗಿ ಅಂತ ತಿಳಿದುಕೊಂಡು ಇಲ್ಲಿಂದ ಹೊರಟೋಗಿ ನನ್ನನ್ನು ಬಿಟ್ಟು ಬಿಡಿ. ಲೇ ಸುಮತಿ, ನೀನೇನು ನಮ್ಮ ಅಪ್ಪನ ರಕ್ತಕ್ಕೆ ಹುಟ್ಟಿದವಳಲ್ಲ, ನನ್ನ ತಂಗಿನೂ ಅಲ್ಲ. ನೀನು ಏನು ಹೇಳಿ ಬೇಡಿಕೊಂಡರು ನಿನ್ನ ಬಿಡುವ ಮಾತೇ ಅಲ್ಲ. ಬಾ, ಎಂಜಾಯ್ ಮಾಡೋಣ ಬಾ. ಶ್ರೀಮಂತ, ಕೈ ಬಿಡೋ ನಾರಿಯ ಕೈಯನ್ನು. ಒಂಟಿ ಹೆಣ್ಣು ಸಿಕ್ಕಿದ್ದಾಳೆಂದು ಆ ನಾರಿಯ ಮೇಲೆ ಬಲಾತ್ಕಾರ ಮಾಡಲು ಮುಂದಾಗಿದ್ದೆಯಲ್ಲೋ ಅಯೋಗ್ಯ. ಸತ್ಯವಂತ, ಸೈಲೆಂಟ್ ಆಗಿ ಹೋಗಿ ಹೇಳ್ತೀನಿ, ಇಲ್ಲಿಂದ ಹೊರಟೋದ್ರೆ ಸರಿ. ಇಲ್ಲದಿದ್ದರೆ ನನ್ನ ಕೈಯಲ್ಲಿ ಬದುಕೋದು ಗ್ಯಾರಂಟಿ ಇಲ್ಲ ಮಗನೇ ನೀನು. ನನ್ನಿಂದ ಒಂದು ಹೆಣ್ಣಿನ ಶೀಲ ಉಳಿಯುತ್ತದೆ ಎಂದರೆ ಅದರಿಂದ ನನ್ನ ಪ್ರಾಣ ಹೋದರೂ ಪರವಾಗಿಲ್ಲ. ಏ ಸತ್ಯವಂತ, ಈ ಅನಾಥ ಹೆಣ್ಣಿನ ಸಲುವಾಗಿ ನಿನ್ನ ಪ್ರಾಣ ಕೊಡುತ್ತೆ ಎಂದು ಗೊತ್ತಿಲ್ಲ. ಇವಳೇನು ಇಟ್ಟುಕೊಂಡವಳ ಇಲ್ಲ ಕಟ್ಟಿಕೊಂಡವಳ ಅಥವಾ ನಿನ್ನ ಜೊತೆ ಮಲಗಿದವಳ? ಸಕ್ಕಿನ ಮಗನೇ ನರಸಿಂಹಗೌಡ,
ಈ ಪವಿತ್ರವಾದ ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತನಾಡುತ್ತಿರುವೆಯಲ್ಲ, ನಿನಗೇನು ಗೊತ್ತು ಹೆಣ್ಣಿನ ಬೆಲೆ? ನಿನ್ನನ್ನು ಹೊತ್ತು ಎದ್ದು ಸಾಕಿದ ನಿನ್ನ ತಾಯಿ ಕೂಡ ಒಂದು ಹೆಣ್ಣು. ಅದನ್ನರಿತುಕೊಂಡು ಹೆಣ್ಣು ಮಕ್ಕಳಿಗೆ ಗೌರವ ಕೊಡುವುದನ್ನು ಕಲಿ. ಇಲ್ಲವಾದರೆ ನಿನ್ನ ಜೀವನ ಸರ್ವನಾಶವಾಗಿ ಹೋಗೋದು. ಲೇ ಸತ್ಯವಂತ, ಸುಮ್ಮನೆ ಇವಳನ್ನು ಬಿಟ್ಟು ಹೊರಟು ಹೋದರೆ ಸರಿ. ಇರದಿದ್ದರೆ ಇವಳನ್ನು ಇಟ್ಟುಕೊಂಡು ಪುರಾಣ ನನ್ನ ಮುಂದೆ ಹೇಳಕ್ ಹೋಗಬೇಡ. ಏ ಸಾವುಕಾರ, ಅನಾಥಳು ಅನಾಥಳು ಅಂತ ಹೇಳುತ್ತಿರುವೆಯಲ್ಲ, ಈಗ ನೋಡು. ಲೇ ಸಾವುಕಾರ, ಅನಾಥಳು ಅನಾಥಳು ಎಂದು ಬೊಗಳುತ್ತಿದ್ದೀಯಲ್ಲ, ಈಗ ನೋಡು, ಇವಳು ಈ ರೈತ ಮನೆತನದ ಸತ್ಯವಂತನ ಹೆಂಡತಿ. ಅರ್ಥ ಆಯ್ತಾ? ಲೇ ಸತ್ಯವಂತ, ಈ ರಣರಂಗಲ್ಲಿ ಈ ರಣಹದ್ದನ್ನು ಎದುರು ಹಾಕಿಕೊಂಡೇ ಬಿಟ್ಟೆ. ಇನ್ನು ಮುಂದೆ ನಿನ್ನ ಬಾಳಿನ ರಕ್ತದ ಓಕಳೆ. ಸುಮತಿ, ಮದುವೆಯಾಗಿಂದ ಇಷ್ಟಕ್ಕೆ ಬಿಡುತ್ತಾನೆಂದು ತಿಳಿದುಕೊಳ್ಬೇಡ. ಬರುತ್ತೇನೆ. ಗುಡ್ ಬಾಯ್. ಹೋಗು ಹೋಗು ನರಸಿಂಹಗೌಡ, ಹೋಗು. ನಿನ್ನಂತ ರಣಹದ್ದುಗಳ ಹಾರಾಟವನ್ನು ಅಂತ್ಯ ಮಾಡಲು ರುದ್ರಾವತಾರದ ರುದ್ರ ಪುರುಷ ಅವತರಿಸಿ ಬಂದೇ ಬರುತ್ತಾನೆ. ನೋಡಿ, ನೀವು ಯಾವುದೋ ಆವೇಶಕ್ಕೆ ಒಳಗಾಗಿ ನನ್ನ ಕೊಳ್ಳಿಗೆ ಮಾಂಗಲ್ಯವನ್ನು ಕಟ್ಟಿ ತಪ್ಪು ಮಾಡಿಬಿಟ್ರಿ ಅಂತ ನನಗೆ ಅನಿಸ್ತಾ ಇದೆ. ಯಾಕೆ ಸುಮತಿ, ಏನಾಯ್ತು? ಯಾಕಂದ್ರೆ ನಾನೊಬ್ಳು ದಿಕ್ಕು ದಸೆ ಇಲ್ಲದೆ ಅನಾಥಳಾದ ಹೆಣ್ಣು. ನನ್ನ ತಂದೆ ತಾಯಿ ಸಾಲದ ಬಾಧೆಗೆ ಒಳಗಾಗಿ ಬೇವಿನ ಮರಕ್ಕೆ ನೇತಾಕಿಕೊಂಡು ಸತ್ತು ಹೋಗ್ಬಿಟ್ರು. ಬಂದು ಬಳಗದವರು ಯಾರು ಕೂಡ ನನಗೆ ಆಶ್ರಯ ನೀಡಲಿಲ್ಲ. ಅಂಥದ್ರಲ್ಲಿ ಈ ಹೆಣ್ಣಿನ ಕೊರಳಿಗೆ ನೀವು ತಾಳಿ ಕಟ್ಬಿಟ್ರಲ್ಲ. ಸುಮತಿ, ನತದೃಷ್ಟಳು ಎಂದು ಹೇಳಬೇಡ ಸುಮತಿ. ಇನ್ನು ಮೇಲೆ ನಿನಗೆ ನಾನಿದ್ದೇನೆ. ನಾನು ಸಾಮಾನ್ಯ ರೈತನಾದರೂ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ನೀನೇನು ಚಿಂತೆ ಮಾಡಬೇಡ. ನೋಡಿ, ನಿಮ್ಮಂಥವರನ್ನು ಪಡಿಬೇಕಾದ್ರೆ ನಾನು ತುಂಬ ಪುಣ್ಯ ಮಾಡಿದ್ದೇನೆ. ನಿಮ್ಮ ಗುಣ ಅಪ್ಪಟ ಬಂಗಾರ, ನಿಮ್ಮ ಮನಸ್ಸು ಬಹಳ ಸ್ವಚ್ಛಂದ ಅಂತ ನನಗೆ ಅನಿಸ್ತಾ ಇದೆ. ನಿಮ್ಮಂಥವರನ್ನು ಪಡಿಬೇಕಾದ್ರೆ ನಾನೇ ಭಾಗ್ಯಶಾಲಿ, ನಾನೇ ಪುಣ್ಯಶಾಲಿ. ಹೌದಾ ಸುಮತಿ? ಹಾಗಾದರೆ ಈ ಸುಂದರವಾದ ಸಮಯದಲ್ಲಿ ಈ ನಿನ್ನ ಸುಂದರವಾದ ಕಂಠದಿಂದ ಹಾಡೊಂದನ್ನು ಹಾಡಿ ನನ್ನ ಮನೆ ತನಿಸಬಾರದೇಕೆ? ನಿಮ್ಮ ಇಷ್ಟದಂತೆ ಆಗಲಿ. ಹೊಸ ಹೊಸ ಕನಸುಗಳು ನನ್ನ ಎನಿಸಲು ಬಯಕೆಗಳು ಕಂಡೆ, ಹೊಸ ಹೊಸ ಕನಸುಗಳು. ಮನೆಗೆ ಹೋಗೋಣ.